ಎಲ್ಲರಿಗೂ ನಮಸ್ಕಾರ. ನಾವು ನಿದ್ದೆಗೆಟ್ಟು ಕೆಲಸ ಮಾಡಿದರೆ ಮಾತ್ರ ಇನ್ನೊಬ್ಬರ ನಿದ್ದೆ ಕೆಡಿಸೋ ಥರ ಹೆಸರು ಮಾಡೋಕ್ಕೆ ಸಾಧ್ಯ. ಬದುಕಿನಲ್ಲಿ ನೋಟು ಕಂಡವಳಿಗಿಂತ ನೋವು ಕಂಡವಳು ಹೆಂಡತಿಯಾಗಿ ಬರಬೇಕು. ಸತ್ತ ಮೇಲೆ ಮಲಗಿರೋದು ಇದ್ದೇ ಇದೆ. ಬದುಕಿದ್ದಾಗ ಏನಾದರೂ ಒಂದು ಸಾಧಿಸು. ನಮಗ ಹೊಳ್ಳೊಳ್ಳಿ ಸೋಲುಗಳು ಯಾಕೆ ಬರ್ತಾವಂದ್ರೆ ನಿನ್ನ ಹಣೆ ಬರ ಸರಿ ಇಲ್ಲಂತಲ್ಲ, ಮುಂದೆ ನಿನಗೋಸ್ಕರ ಒಳ್ಳೆಯ ದಿನಗಳು ಕಾಯ್ತವ ಎಂದರ್ಥ. ಸೋಲದೆ ಗೆದ್ದರ ಮಂದಹಾಸ, ಸೋತು ಗೆದ್ದರ ಇತಿಹಾಸ. ತನಗೂ ಒಂದು ದಿನ ಸಾವಿದೆ ಎಂದು ಅರಿತವನು ಇನ್ನೊಬ್ಬರಿಗೆ ಎಂದಿಗೂ ತೊಂದರೆ ಕೊಡೋದಿಲ್ಲ. ಎಲ್ಲಿ ಹುಟ್ಟಬೇಕು ಅನ್ನೋದು ನಮ್ಮ ಕೈಯಲ್ಲಿ ಇರೋದಿಲ್ಲ, ಎಲ್ಲಿಗೆ ಮುಟ್ಟಬೇಕು ಅನ್ನೋದು ಮಾತ್ರ ನಮ್ಮ ಕೈಯಲ್ಲಿದೆ. ನಿನಗ ಮರ್ಯಾದೆ ಸಿಗದ ಜಾಗದಲ್ಲಿ ಕೂಡ ನೀನು ಹಾಕುವ ಚಪ್ಪಲೆಯನ್ನು ಕೂಡ ಬಿಡಬೇಡ. ಗೌರವ ಅನ್ನೋದು ಬೇರೆಲ್ಲೂ ಇಲ್ಲ, ನಿನ್ನ ನಾಲಿಗೆಯಲ್ಲೇ ಇದೆ. ಸತ್ತಾಗ ಸಿಗುವ ಪ್ರೀತಿ, ಗೌರವ, ಕರುಣೆ ಬದುಕಿದ್ದಾಗ ಸಿಗುವುದಿಲ್ಲ. ಬದುಕಿನ ದಾರಿ ತೋರಿಸುವುದಕ್ಕೆ ಬಾರದ ಜನ ಸ್ಮಶಾನದ ದಾರಿ ತೋರಿಸುವುದಕ್ಕೆ ಮಾತ್ರ ಬರ್ತಾರೆ. ಸೋಲು ಸಾವಿನಲ್ಲಿ ಅಂತ್ಯ ಆಗಬಾರ್ದು, ಸಾಧನೆಯಲ್ಲಿ ಅಂತ್ಯ ಆಗಬೇಕು. ಅರ್ಥವಿಲ್ಲದ ಪ್ರಶ್ನೆಗೆ ಸುಮ್ಮನಿರುವುದು ಉತ್ತರ. ತಿಳಿದಷ್ಟು ಬೆಳಿತೇನೆ ಅನ್ನೋ ಛಲ ಇರಬೇಕು. ಮುಟ್ಟೋ ಗುರಿ ತಡವಾದರೂ ಇಡೋ ಹೆಜ್ಜೆ ಮಾತ್ರ ನಿಯತ್ತಾಗಿರಬೇಕು. ಸಾವಿಗೆ ನಾ ಹೆದರೋದಿಲ್ಲ, ಯಾಕಂದ್ರೆ ನಾ ಇರೋತನ ಅದು ಬರೋಲ್ಲ, ಅದು ಬಂದ್ರೆ ನಾ ಇರೋದಿಲ್ಲ. ಜೀವನ ಒಂದು ಕಬಡ್ಡಿ ಆಟದಂತೆ. ನೀನು ಗೆಲುವಿನ ಗುರಿ ಮುಟ್ಟುತ್ತಿದ್ದಂತೆ ಕೆಲವರು ನಿನ್ನ ಕಾಲು ಎಳಿತಾರ. ನಮ್ಮ ಆಚಾರ ವಿಚಾರಗಳಿಂದ ಮಾತ್ರ ನಾವು ಉತ್ತಮರು ಎನಿಸಿಕೊಳ್ಳುತ್ತೇವೆಯೇ ಹೊರತು ಜಾತಿಯಿಂದಲ್ಲ. ಆಕಾಶ ಎಷ್ಟೇ ವಿಶಾಲವಾಗಿದ್ರೂ ನಕ್ಷತ್ರಕ್ಕಿರೋ ಬೆಲೆ ಆಕಾಶಕ್ಕಿಲ್ಲ. ಹಾಗೆ ಒಬ್ಬ ವ್ಯಕ್ತಿ ಎಷ್ಟೇ ಶ್ರೀಮಂತನಾಗಿದ್ರೂ ಅವನ ಗುಣಕ್ಕಿರೋ ಬೆಲೆ ಹಣಕ್ಕಿಲ್ಲ. ಸೋಲನ್ನು ಹೃದಯಕ್ಕೆ ಇಳಿಯಲು ಬಿಡಬಾರದು, ಗೆಲುವನ್ನು ತಲೆಗೇರಲು ಬಿಡಬಾರದು. ದಾರಿ ಇಲ್ಲ ಅಂತ ನಡೆಯೋದನ್ನೇ ನಿಲ್ಲಿಸಬಾರದು, ನಾವು ನಡೆದಿದ್ದೇ ದಾರಿ ಆಗಬೇಕು. ಇನ್ನೊಬ್ಬರನ್ನು ಸರಿಯಿಲ್ಲ ಅಂತ ಅನ್ನೋದು ಮೊದಲು ಅದನ್ನು ಹೇಳುವವರು ಸರಿಯಿಲ್ಲ ಅಂತ ತಿಳ್ಕೋಬೇಕು. ದುಡ್ಡಿದ್ರೆ ಜಗತ್ತಿನಲ್ಲಿ ಎಲ್ಲಿ ಬೇಕಾದರೂ ಜಾಗ ತಗೋಬಹುದು, ಆದರೆ ಸ್ಮಶಾನದಲ್ಲಿ ಜೀವ ಕೊಟ್ಟೆ ಜಾಗ ತಗೋಬೇಕು. ಸುಳ್ಳು ನಗುತ್ತಿರುವಾಗ ಸತ್ಯ ಅಳುತ್ತಿರಬಹುದು, ಆದರೆ ಸತ್ಯ ನಕ್ಕಾಗ ಸುಳ್ಳು ಸತ್ತು ಹೋಗಿರುತ್ತದೆ. ಭೂಮಿಗೆ ಭಾರವಾದರೂ ಪರವಾಗಿಲ್ಲ, ಆದರೆ ಬೇರೊಂದು ಮನಸ್ಸಿಗೆ ಎಂದಿಗೂ ಭಾರವಾಗಬೇಡ.